ರಿಯಲ್ ಸ್ಟಾರ್ ಉಪ್ಪಿ ಲಗಾಂಗೆ ಪವರ್ ಸ್ಟಾರ್ ಪುನತ್ ಚಾಲನೆ. ಬಹಳ ದಿನಗಳ ನಂತರ ಕಂಠೀರ್ವ ಸ್ಟುಡಿಯೋ ನವ ವಧುವಿನಂತೆ ಕಂಗೊಳಿಸ್ತಾ ಇತ್ತು. ಹೊಸ ಚಿತ್ರದ ಮುಹೂರ್ತಕ್ಕೆ ಸಜ್ಜಾಗಿದ್ದ ವೇದಿಕೆಯಲ್ಲಿ ಸಡಗರ ಸಂಭ್ರಮ ಮನೆ ಮಾಡಿತ್ತು. ನಿರ್ಮಾಪಕರಾದ ಎಂಆರ್ ಗೌಡ ಅವರ ನಿರ್ಮಾಣದಲ್ಲಿ ಹಾಗೂ ಮಾದೇಶ್ ನಿರ್ದೇಶನದಲ್ಲಿ ಅಭಿನಯಿಸಲು ರಿಯಲ್ ಸ್ಟಾರ್ ಉಪೇಂದ್ರ ಹಾಗೂ ಹರಿಪ್ರಿಯಾ ಸಜ್ಜಾಗಿದ್ರು. ಈ ಶುಭ ಮುಹೂರ್ತಕ್ಕೆ ಚಾಲನೆ ನೀಡಿದ್ದು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್. ನಾಲ್ಕು ಭಾಷೆಗಳಲ್ಲಿ ಚಿತ್ರ ನಿರ್ಮಾಣವಾಗ್ತಾ ಇದ್ದು ಮೊದಲ ದೃಶ್ಯದಲ್ಲಿ ನಾಯಕಿ ಮುಖಕ್ಕೆ ಮಾಸ್ಕ್ ಧರಿಸಿ ಅಭಿನಯಿಸಿದ್ದು ಚಿತ್ರದ ಕಥೆ ಇಂದಿನ ಪ್ರೆಸೆಂಟ್ ಕಾಲಘಟ್ಟದ ಕತೆ ಅನ್ನೋದು ತಿಳಿಯಿತು. ಮುಹೂರ್ತದ ನಂತರ ಚಿತ್ರತಂಡ ಸಿನಿಮಾ ಕುರಿತು ಮಾತಾಡಿತು. ಚಿತ್ರ ಲಗಾಮ್ ಮುಂದಿನ ಸೋಮವಾರ ಮೈಸೂರಲ್ಲಿ ಒಂದೇ ಅಂತ ಚಿತ್ರೀಕರಣ ಪ್ರಾರಂಭ ಆಗ್ತಾ ಇದೆ. ಮೈಸೂರು ಸುತ್ತಮುತ್ತ ಚಿತ್ರ ನಡೆಯುತ್ತೆ. ಲಗಾಮ್ ಅಂದರೆ ಪ್ರತಿಯೊಂದಕ್ಕೂ ಲಗಾಮ್ ಹಾಕ್ಬೋದು. ಒಂದು ಭ್ರಷ್ಟಾಚಾರಕ್ಕಾಗಲಿ, ಒಂದು ಪ್ರೀತಿಗಾಗಲಿ, ಒಂದು ಅತ್ಯಾಚಾರಕ್ಕಾಗಲಿ, ಯಾವುದೋ ಒಂದು ಕಡಿವಾಣಕ್ಕೆ ಲಗಾಮ್ ಅಂತ ಅಂತಾರೆ. ಅದಕ್ಕೆ ಲಗಾಮ್ ಹಾಕೋದೇ ಈ ಚಿತ್ರದ ಕತೆ. ಸಾರ್ ಜೊತೆ ಸಿನಿಮಾ ಮಾಡೋದೇ ನಮಗೆ ತುಂಬ ಕಷ್ಟ, ಯಾಕಂದರೆ ಅವ್ರು ಬೇಸಿಕಲಿ ರೈಟ್ರು ಕಮ್ ಅಸ್ಟೆಂಟ್ ರೈಟ್ರು, ಡೈರೆಕ್ಟ್ರಾಗಿ ಪ್ರೊಡ್ಯೂಸರ್ ಆಗಿ ಹೀರೋ ಆಗಿದ್ದಾರೆ. ಅವ್ರ ಕತೆ ಒಪ್ಪಿಸೋದು ಸ್ವಲ್ಪ ಕಷ್ಟನೇ, ಅಂದರೆ ಅವ್ರ ಕತೆ ಒಪ್ಪಿದ ಮೇಲೆ ಲೀಲಾಜಾಲವಾಗಿ ಅಭಿನಯಿಸ್ತಾರೆ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಅಂದರೆ ಕತೆನ ಸ್ಕ್ರಿಪ್ಟು ತುಂಬ ಚೆನ್ನಾಗಿ ಕೂತ್ಕೊಂಡು ಅವ್ರ ಜೊತೆ ಹೊಂದಾಣಿಕೆಯಾಗಿ ಕತೆ ತುಂಬ ಚೆನ್ನಾಗಿ ಮೂಡ್ ಬಂದಿದ್ದರಿಂದ ಚಿತ್ರೀಕರಣ ಮಾಡೋಕ್ಕೆ ನಾವು ರೆಡಿಯಾಗಿದ್ದೀವಿ. ಅದೇ ಒಂದೇ ಒಂದು ಭಾಳ ಸಂತೋಷದ ವಿಷಯ ಅಂದರೆ ಇಲ್ಲಿ ಎಂಟರ್ ಆಗ್ತಿದ್ದಂಗೆ ಒಂದು ಸಿಕ್ಕಾಪಡೆ ಒಂದು ಪಾಸಿಟಿವ್ ವೈಬ್ರೇಷನ್ ಬಂತು ನನಗೆ. ಯಾಕಂದರೆ ಸುಮಾರು ಒಂದೂವರೆ ವರ್ಷ ಆಗೋಗ್ಬಿಟ್ಟಿತ್ತು ಈ ಥರ, ಎರಡು ವರ್ಷನೇ ಆಗೋಗಿತ್ತು ಅನ್ಸಿದ್ದು ಈ ಥರ ಮೂರ್ತಿಗಳಾಗಿ ಗ್ರ್ಯಾಂಡ್ ಆಗಿ ಏನಾದರೂ ಎಲ್ಲ ಸ್ಮಾಲ್ ಸ್ಕೇಲ್ ಆಗೋಗ್ಬಿಟ್ಟಿತ್ತು. ಸೊ ಒಂದು ಒಂದು ಈ ಒಂದು ಕರೋನಾ ಸಂಕಷ್ಟ ಕಾಲದಲ್ಲಿ ಒಂದು ಪಾಸಿಟಿವ್ ಒಂದು ಇದು ಒಂದು ಒಳ್ಳೆ ಹೇಳಿ ಒಂದು ಅಟ್ಮಾಸ್ಫಿಯರ್ ಒಂದು ಪಾಸಿಟಿವ್ ಆಗಿತ್ತು. ಈ ಥರ ಮಾಡೋದಿದೆಯಲ್ಲ, ಒಂದು ಸಣ್ಣದಾಗೂ ಮಾಡ್ಬೋದಾಗಿತ್ತು ಒಂದು ಏನೋ ದೇವಸ್ಥಾನದಲ್ಲೇನೋ. ಬಟ್ ಏನಾದರೂ ಹಿಂಗೆ ಮಾಡಬೇಕು ಸಿನಿಮಾನ, ಇದೇ ಥರ ಮಾಡಬೇಕು ಅಂತ ಪ್ರೊಡ್ಯೂಸರು ಡೈರೆಕ್ಟರ್ ಎಲ್ಲ ಸೇರಿಕೊಂಡು ಒಂದು ಕಾನ್ಫಿಡೆನ್ಸ್ ಬಂತು ನನಗೆ, ಸಿನಿಮಾನು ಕೂಡ ಹಿಂಗೆ ಬರುತ್ತೆ ಅಂತ. ಖಂಡಿತ ಮಾಡ್ತಾರೆ, ಅದರಲ್ಲಿ ಎರಡು ಮಾತೇ ಇಲ್ಲ. ಸೊ ಒಂದು ಎಲ್ಲ ಒಳ್ಳೆ ತಂತ್ರಜ್ಞರು, ಒಳ್ಳೆ ಕಲಾವಿದರುಗಳೆಲ್ಲ ಇರುವಂಥ ಒಂದು ಒಂದು ಒಳ್ಳೆ ಕಮರ್ಷಿಯಲ್ ಚಿತ್ರ ಇದು. ಏನಂದರೆ ಪಕ್ಕ ಎಂಟರ್ಟೈನ್ಮೆಂಟ್ ಚಿತ್ರ ಇದು. ಒಂದು ಸಣ್ಣ ಮೆಸೇಜ್ ಇಟ್ಕೊಂಡು ನಿಮ್ಗೆ ಲಗಾಮ್ ಅಂತ ಕೇಳಿದ ಕೂಡಲೇ ಗೊತ್ತಾಗುತ್ತೆ. ಓಕೆನಾ, ಏನು ಒಂದೇ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ, ಇದು ಕನ್ನಡದ ಲಗಾನ್ ಆಗಲಿ ಅಂತ. ತುಂಬಾ ಖುಷಿ ಆಗ್ತಾ ಇದೆ. ಲಾಸ್ಟ್ ಇಯರ್ ಶುರು ಆಗಬೇಕಾಗಿತ್ತು, ಲಾಕ್ಡೌನ್ ಆಯಿತು. ಸೊ ಫೈನಲಿ ಇಟ್ಸ್ ಸ್ಟಾರ್ಟಿಂಗ್. ಐ ಆಮ್ ವೆರಿ ಹ್ಯಾಪಿ ಆ್ಯಂಡ್ ಎಕ್ಸೈಟೆಡ್, ಯಾಕಂದರೆ ಉಪ್ಪಿ ಸರ್ ಜೊತೆ ವರ್ಕ್ ಮಾಡಬೇಕು ಅಂತ ನಾನು ಕಾಯ್ತಿದ್ದೆ. ಸೊ ಫೈನಲಿ ಐ ಆಮ್ ಹಿಯರ್ ಶೇರಿಂಗ್ ದ ಸ್ಟೇಜ್ ವಿತ್ ಹಿಮ್. ಥ್ಯಾಂಕ್ ಯು ಸರ್, ಆ್ಯಂಡ್ ಥ್ಯಾಂಕ್ಸ್ ಟು ಮಾದೇಶ್ ಸರ್. ಯಾಕಂದರೆ ಇಷ್ಟು ದಿನ ರೀಸೆಂಟ್ ಮೂವೀಸ್ ನೋಡಿದ್ರೆ ACBC ಕರ್ಕೊಂಡು ಹೋಗ್ತಾಯಿದ್ರು ನಮ್ಮ ಡಿರೆಕ್ಟರ್ಸ್ ಎಲ್ಲ, ಹಿಸ್ಟಾರಿಕಲ್, ಮೈಥಲಾಜಿಕಲ್ ಅಥವಾ ರೆಟ್ರೋ ಸಿನಿಮಾ, ಬೆಲ್ ಬಾಟಮ್ ಈ ಥರ. ಸೊ ಈಗ ಪ್ರೆಸೆಂಟ್ ಜನ್ರೇಷನ್ ಹುಡುಗಿಯಾಗಿ ಕಾಣಿಸ್ಕೋತೀನಿ ಸಿನಿಮಾಲಿ. ಸೊ ತುಂಬ ಒಳ್ಳೆ ಸ್ಕ್ರಿಪ್ಟ್, ಆ್ಯಂಡ್ ಆ್ಯಸ್ ಯು ಆಲ್ ನೋ ಉಪ್ಪಿ ಸರ್ ಸಿನಿಮಾಲಿ ಮೆಸೇಜ್ ಇದ್ದೇ ಇರುತ್ತೆ, ಆ್ಯಂಡ್ ಅವ್ರಿಗೆ ಸಾಥ್ ಕೊಡ್ತಾ ಟ್ರಾವೆಲ್ ಆಗುತ್ತೆ ನನ್ನ ಕ್ಯಾರೆಕ್ಟರ್. ಸೊ ತುಂಬ ಎಕ್ಸೈಟೆಡ್, ಐ ಆಮ್ ರಿಯಲಿ ಎಕ್ಸೈಟೆಡ್. ಆ್ಯಂಡ್ ಥ್ಯಾಂಕ್ಸ್ ಟು KK ಸರ್ ಆ್ಯಂಡ್ ನರಸಿಂಹ ಸರ್ ಮತ್ತು ನಮ್ಮ ಪ್ರೊಡ್ಯೂಸರ್ ಗೌಡ ಅವ್ರಿಗೆ ತುಂಬ ಖುಷಿ ಆಗ್ತಿದೆ. ಸಾಧು ಕೋಕಿಲ ಸರ್ ಮ್ಯೂಸಿಕ್ ಅಂತೂ ಇಟ್ ವಿಲ್ ಹಾಂಟ್ ಫಾರ್ ಎವರ್. ಅವರು ಮುಂಚೆ ಮಾಡಿರೋ ಮ್ಯೂಸಿಕ್ ಕೂಡ ನಾನು ಈಗಲೂ ಕಾರಲ್ಲಿ ಕೇಳ್ತಾ ಇರ್ತೀನಿ. ಸೊ ನಾನು ವರ್ಕ್ ಮಾಡ್ತಾ ಇರೋ ಸಿನಿಮಾಲಿ ಸಾಧು ಸರ್ ಮ್ಯೂಸಿಕ್ ಫಾರ್ ದಿ ಫಸ್ಟ್ ಟೈಮ್. ಸೊ ಆಕ್ಟಿಂಗ್ ಅನ್ನೋದಕ್ಕಿಂತ ಮ್ಯೂಸಿಕ್ ಅಂದರೆ ಒಂದು ಎಕ್ಸೈಟ್ಮೆಂಟ್ ಬರುತ್ತೆ. ಸೊ ಅದು ತುಂಬ ಹಾಂಟ್ ಮಾಡುತ್ತೆ, ಅದು ಒಂಥರ ಕೇಳ್ತಾನೆ ಇರಬೇಕು ಅಂತ ಅನ್ಸುತ್ತೆ. ಸೊ ಆನ್ ಹೋಲ್ ಐ ಆಮ್ ಸೂಪರ್ ಹ್ಯಾಪಿ. ಉಪ್ಪಿ ಸರ್ ಜೊತೆ ಯಾವಾಗ ಒಂದು 5 ವರ್ಷದ ಹಿಂದೆ ಒಂದು ಆ್ಯಡ್ ಮಾಡಿದ್ವಿ, ಹೌದು. ಸೊ ಅದಾದಮೇಲೆ ಹೌದು. ಸೊ ಇವಾಗ ವರ್ಕ್ ಮಾಡೋ ಅಂಥ ಆಪರ್ಚುನಿಟಿ ಸಿಕ್ಕಿದೆ, ಐ ಆಮ್ ವೆರಿ ಹ್ಯಾಪಿ. ಸೊ ಎಲ್ಲರೂ ಸೇಫ್ ಆಗಿರಿ, ನಾವು ಸೇಫ್ ಆಗಿ ಶೂಟಿಂಗ್ ಮಾಡ್ಕೊಂಡು ಬರ್ತೀವಿ. ಸೊ ನಿಮ್ಮೆಲ್ಲರ ಬ್ಲೆಸ್ಸಿಂಗ್ಸ್ ನಮ್ಮ ಇಡೀ ತಂಡದ ಮೇಲೆ ಇರಲಿ. ಥ್ಯಾಂಕ್ ಯು. ಉಪೇಂದ್ರ ಸಾಧ್ಯತೆ ಇದು ಫಸ್ಟ್ ಫಿಚರ್ ಅಲ್ಲ ನಂದು. ನಾವು ಏನು ಮಾಡ್ತೀವಿ ಮಾಡಲ್ಲ ಎಲ್ಲದಕ್ಕೂ ಅವರು ಮಾರ್ಗ ಸಪೋರ್ಟ್ ಆಗಿ ಉಪೇಂದ್ರ ಸರ್ ಇದ್ದೇ ಇರ್ತಾರೆ. ಸೊ ಮ್ಯೂಸಿಕ್ ಮಾಡಲಿ ಆ್ಯಕ್ಟ್ ಮಾಡಲಿ ಎಲ್ಲದಕ್ಕೂ ಅವ್ರ ಸಪೋರ್ಟ್ ಇದ್ದೇ ಇರುತ್ತೆ, ಇರುತ್ತೆ. ಒಳ್ಳೆ ಮ್ಯೂಸಿಕ್ ಮಾಡೇ ಮಾಡ್ತೀನಿ. ಮಾದೇಶ್ ಅವರು ನಮ್ಮ ಡೈರೆಕ್ಟ್ರು, ಒಳ್ಳೊಳ್ಳೆ ಸಿನಿಮಾಗಳ ಅವ್ರ ಜೊತೆ ಆ್ಯಕ್ಟ್ ಮಾಡಿದ್ದೀನಿ, ಒಳ್ಳೆ ಹೆಸರು ಕೂಡ ಬಂದಿದೆ ನನಗೆ. ಅವರು ಒಳ್ಳೆ ಡೈರೆಕ್ಟ್ರು ಅಂತ ಗೊತ್ತು, ಸಖತ್ತಾಗಿ ಸಿನಿಮಾ ತೆಗಿತಾರೆ ಅಂತಲೂ ಗೊತ್ತು. ಸರಿಯಾಗಿ ಮ್ಯಾಚ್ ಆಗಿದೆ ಸರ್. ಈಗ ಉಪೇಂದ್ರ ಸರ್ ಇರೋ ಫೋರ್ಸ್ಗೂ ಮಾದೇಶ್ ಅವರು ಇರೋ ಒಂದು ಏನು ಹೇಳ್ತಾರೆ, ಒಬ್ಬ ಡೈರೆಕ್ಟ್ರಿಗೆ ಏನೇನು ಬೇಕು, ಏನೇನು ಕ್ವಾಲಿಟೀಸ್ ಇರಬೇಕು ಅದೆಲ್ಲವೂ ಇಟ್ಕೊಂಡಿರೋಂಥ ಕನ್ನಡದ ಒಂದು ಒಳ್ಳೆಯ ನಿರ್ದೇಶಕರು ಮಾದೇಶ್ ಅವರು.
ಏನು ಗೊತ್ತಿಲ್ಲದಿರೋರೆಲ್ಲ ಮಾಡ್ತಾನೆ ಇರ್ತಾರೆ, ಅದೆಲ್ಲ ಲೆಕ್ಕಕ್ಕೆ ಬರಲ್ಲ. ನೀವು ಮಾಡಿ ಚೆನ್ನಾಗಿ ಬರುತ್ತೆ. ಕಮರ್ಷಿಯಲ್ ಡೈರೆಕ್ಟ್ರು, ಕಮರ್ಷಿಯಲ್ ಸಿನಿಮಾ. ಉಪೇಂದ್ರ ಅವ್ರಿಗೆ ಈ ಥರದ ಒಂದು ಸಿನಿಮಾ ಈಗ ಬೇಕು ಸರ್, ಈಗ ಬೇಕು. ಮ್ಯೂಸಿಕ್ ಅಂತ ತೊಗೊಂಡ್ರೆ ನಾನು ಲಾಸ್ಟ್ ಮ್ಯೂಸಿಕ್ ಮಾಡಿದ ಉಪೇಂದ್ರ ಸರ್ದು ಅನಾಥರು ಸರ್. ಆ್ಯಕ್ಷನ್ ಅಂದರೆ ಸೂಪರ್ ರಂಗ ಅರ್ಜುನ್ ಜನ್ಯ ಅವರು ಮ್ಯೂಸಿಕ್ ಮಾಡಿದ್ರು. ಈಗ ಇದೊಂದು ಚಾಲೆಂಜ್ ಅಂತ ಅನ್ಕೋಬೇಕು. ಈಗ ಈಗಿರೋ ಈ ಟ್ರೆಂಡಲ್ಲಿ ಒಳ್ಳೆ ಸೌಂಡ್ ಮೆಲಡಿ ಸಾಂಗ್ಸ್ ಬೇಕು ನಮ್ಮ ಹೀರೋಯಿನ್ಗೋಸ್ಕರ. ನೋಡಿ ಎಷ್ಟು ಚೆನ್ನಾಗಿ ಇದ್ದಾರೆ ನಮ್ಮ ಹೀರೋಯಿನ್, ಅವ್ರಿಗೊಂದು ಎಂಥ ಮೆಲಡೀಸ್ ಬೇಕು. ಸೊ ನೋಡಿ ನಮ್ಮ ಪ್ರೊಡ್ಯೂಸರು ಯಾವ ಥರ ಹೇಳ್ತಾರೆ ನೋಡಿಕೊಂಡು ಒಳ್ಳೆ ಹಾಡುಗಳನ್ನ ಮಾಡ್ತೀವಿ. ನಾವು ಆಲ್ರೆಡಿ ಕಂಪೋಸ್ ಮಾಡಿದ್ದೀವಿ, ಸುಮಾರು ಹೊರಗಡೆ ದೇಶಕ್ಕೆಲ್ಲ ಹೋಗಿ ಕಂಪೋಸ್ ಮಾಡ್ಕೊಂಬಂದಿದ್ದೀವಿ. ಆದರೆ ಈಗಿನ ಟ್ರೆಂಡಿಗೆ ಇನ್ನೂ ಯಾವ ಥರ ಬೇಕು ಆ ಥರ ಸಾಂಗ್ಸ್ನ ಪಕ್ಕಾ ಮಾಡ್ತೀವಿ. 100% ನನಗೂ ಭಾಳ ವರ್ಷ ಆಗೋಗಿದೆ, ಸೌಂಡ್ ಮಾಡೇ ಮಾಡ್ತೀನಿ ಅನ್ನೋ ಕಾನ್ಫಿಡೆನ್ಸ್ ನನಗೆ. ನಮ್ಮ ಕನ್ನಡ ಫೇಸ್ಬುಕ್ ಪೇಜ್ ಅನ್ನ ಇನ್ನೂ ನೀವು ಲೈಕ್ ಮಾಡಿಲ್ಲ ಅಂದ್ರೆ ಬೇಗ ಲೈಕ್ ಮಾಡಿಬಿಡಿ. ಇನ್ನು ನಮ್ಮ ಕನ್ನಡ ಡಿಜಿಟಲ್ ಮೀಡಿಯಾ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡೋದು ಮರಿಬೇಡಿ. ಮತ್ತಷ್ಟು ಮಸ್ತ್ ಸುದ್ದಿಗಳೊಂದಿಗೆ ಮತ್ತೆ ಸಿಗೋಣ.